ಅದಬೇಡ. ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ ಶುಭ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೋಪ್ ನೀವೆಲ್ಲರೂ ತುಂಬ ಸೂಪರ್ ಆಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ, ಸೊ ಹಾಗಾಗಿ ಬರುವಾಗ ತುಂಬ ಹಸಿವಾಗಿತ್ತು. ಮನೇಲಿ ಅನ್ನ ಸಾರು ಎಲ್ಲ ಇತ್ತು, ಸೊ ಆದರೂ ಕೂಡ ಹೊರಗಡೆಯಿಂದ ಮಕ್ಕಳು ರಿಕ್ವೈರ್ ಅಂದರೆ ಕೇಳಿದ್ರು ಹೊರಗಡೆಯಿಂದ ಏನಾದರೂ ತನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಒಂದು ಎರಡು ಮಸಾಲೆ ಪೂರಿ ಮತ್ತು ಒಂದು ಗೋಬಿ ಮಂಚೂರಿ ತಂದಿದ್ವಿ. ನಮ್ಮ ಹತ್ತಿರದ ಒಂದು ಪಾಕ ಸಿರಿ ಅಂತೇಳಿ ಒಂದು ಹೋಟೆಲ್ ಇದೆ, ಸೊ ಅಲ್ಲಿಂದ ಒಂದು ತಂದಿದ್ವಿ. ಅದ್ರ ಬಗ್ಗೆನೇ ಇವತ್ತು ರಿವ್ಯೂ ಮಾಡೋಣ, ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ಅಂತ. ಸೊ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ವೀಕ್ಷಿಸ್ತಾ ಇದ್ದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ಗೊತ್ತಾಗತ್ತೆ. ಸೊ ಹಾಗೆಯೇ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ಹೋಗೋಣ, ಹೆಂಗಿರುತ್ತೆ ಏನು ಅಂತ ನೋಡೋಣ. ಮಸಾಲೆ ಪುರಿ ಎರಡು ತಂದಿದ್ದೀವಿ. ಸೊ ಇದು ಪಾನಿ ಪ್ಲಾಸ್ಟಿಕಲ್ಲಿ ಹಾಕ್ಕೊಟ್ಟಿದ್ರು, ಸೊ ಹಂಗಾಗಿ ನಾವು ಬಿಸಿ ಬಿಸಿ ಇದೆ, ಮೈ ಗಾಡ್. ಇದು ಗೋಬಿ ಮಂಚೂರಿ, ಸಾಸ್ ಇದೆ, ಸಾಸ್ ಮುಟ್ಟಬೇಡ, ಸಾಸ್ ಇದೆ. ಸೊ ನೋಡ್ತಾ ಇರ್ಬೋದು ನೀವು, ಇದು ನೋಡಿ, ಇದೆಲ್ಲ ಸಾಸು, ಸಾಸ್ ಇದು ಇಷ್ಟೇ. ಸೊ ನೋಡೋಣ ಐಟಮ್ಸ್ ಎಲ್ಲ ಹೆಂಗೆಂಗಿದೆ ಏನು ಅಂತ ಹೇಳ್ಬಿಟ್ಟು ತಿಂದುಬಿಟ್ಟು ಮತ್ತೆ ನಾನು ನಿಮಗೆ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ, ಓಕೆನಾ? ಸೊ ಇದು ಬಂದು ಮಸಾಲ ಹೆಂಗಿದೆ ಏನು ಅಂತ ನೋಡಬೇಕಷ್ಟೆ. ಸೊ ಎಷ್ಟು ಪ್ಲಾಸ್ಟಿಕ್ ಬಂತು ನೋಡಿ, ಮನೆ ಕಸ. ನಾವೇ ದುಡ್ಡು ಕೊಟ್ಬಿಟ್ಟು ನಾವೇ ತೊಗೊಂಡು ಬಂದಂಗೆ ಇತ್ತು ಪ್ಲಾಸ್ಟಿಕ್ನ. ಸೊ ಎಷ್ಟು ಪ್ಲಾಸ್ಟಿಕ್ ನೋಡ್ತಾ ಇದ್ದೀರಲ್ವಾ. ಇದು ಮಸಾಲೆ, ಮನೆಯೆಲ್ಲ ಬೆಳಿಗ್ಗೆ ಹೋಗುವಾಗ ನೀಟ್ ಕ್ಲೀನ್ ಮಾಡಿಟ್ಟು ಹೋಗಿದ್ದೇನೆ, ಆದರೂ ನೋಡಿ ಎಲ್ಲಿದೆ ಅಲ್ಲೇ ಬಿಸಾಡಿ ಇದ್ದಾರೆ ಮಕ್ಕಳೆಲ್ಲ. ಇದು ಮಸಾಲ. ಸೊ ಹೆಂಗಿದೆ ಏನು ಅಂತ ಗೊತ್ತಿಲ್ಲ, ಎರಡು ತಂದಿದ್ವಿ. ತಿಂದುಬಿಟ್ಟು ಹೇಳ್ತೀನಿ, ಜಸ್ಟ್ ಬಂದಿದ್ದಷ್ಟೇ, ಮುಖ ತೊಳೆದು ಕುತ್ಕೊಂಡಿದ್ದೀವಿ ತಿನ್ನಕ್ಕೆ ಅಂತ. ಸೊ ಇದು ಮಸಾಲ, ಇದು ಒಂದು ಅವ್ರಿಗೆ ಕೊಟ್ಬಿಡ್ತೀನಿ ತಿನ್ಬೇಕು. ನೋಡೋಣ ಹೆಂಗಿದೆ ಅಂತ, ಏನಿಲ್ಲ ಇದರಲ್ಲಿ, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಚಿಕ್ಕಾಗಿರ್ಬೇಕು ಆ್ಯಕ್ಚುಲಿ, ಬಟಾಣಿ ಎಲ್ಲ ಏನು ಕಾಣ್ತಾ ಇಲ್ಲ, ಟೇಸ್ಟ್ ಮಾಡಿ ನೋಡ್ತೀನಿ. ಓಕೆ, ಚೆನ್ನಾಗಿದೆ, ಚೆನ್ನಾಗಿದೆ ಮಸಾಲ. ಇನ್ನು ಬ್ಯಾಟಿಂಗ್ ಮಾಡೋದಷ್ಟೇ. ಹ್ಞೂ, ಚೆನ್ನಾಗಿದೆ,